ಇರ್ಬೋದು, ಹನ್ನೆರಡು ಇರ್ಬೋದು, ಅಥವಾ 15 ಜನ ಇರ್ಬೋದು. ಅವ್ರದ್ದು ಹೆಸರು, ಫೋನ್ ನಂಬರು, ಆಮೇಲೆ ಅವ್ರ ಊರು, ಆ ಕಡೆ ಒಂದು ಫೋಟೋ ಇರುತ್ತೆ. ಸೊ ಇದು ನಮಗಿನ್ನ 8 ದಿವಸದೊಳಗಡೆ ಸಬ್ಮಿಟ್ ಆಗಬೇಕು. ಈಗ ನಮ್ಮ 6 ಪಂಚಾಯತಿಗಳು ಏನಿದ್ದಾವೆ, ಒಂದು ಪಂಚಾಯತಿಯಲ್ಲಿ ಒಂದಿಬ್ಬರನ್ನ ಕರೆಸಿ ಅವ್ರಿಗೆ ಜವಾಬ್ದಾರಿ ಕೊಡ್ತೀವಿ. ಅವರು ಪ್ರತಿ ಬೂತ್ನದ್ದು ಇದರಲ್ಲಿ ಡೇಟಾ ತಗೊಂಡ್ಬಂದು ನಮ್ಮ ನಾಯಕರಿಗೆ ಅದನ್ನು ಕೊಡಬೇಕಾಗತ್ತೆ. ಸೊ ಆ ಪಂಚಾಯತಿ ಇದು ಒಟ್ಟಿಗೆ 6 ಪಂಚಾಯತಿ ಸೇರಿಸಿ ನಾವಿದು ಪುತ್ತೂರು ಮಂಜಣ್ಣವ್ರಿಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಇದು ಅವ್ರು ಕೊಟ್ಟಮೇಲೆ ಮುಂದೆ ಬೂತ್ ಮಟ್ಟದಲ್ಲಿ ಯಾವ ಥರ ಕೆಲಸ ಮಾಡಬೇಕು, ಪಂಚಾಯತಿ ಮಟ್ಟದಲ್ಲಿ ಯಾವ ಥರ ಕೆಲಸ ಮಾಡಬೇಕು ಅನ್ನೋ ರೂಪುರೇಷೆಗಳನ್ನ ನಿರ್ಧರಿಸ್ತಾ ಮುಂದೆ ಇನ್ನು ನಾವು ಪಂಚಾಯತಿಯಿಂದ ಹಳ್ಳಿ ಕಡೆಗೆ ಬೂತ್ ಮಟ್ಟಕ್ಕೆ ಕಾರ್ಯಕ್ರಮಗಳನ್ನು ಮಾಡೋದಿದೆ. ದಯವಿಟ್ಟು ಇದನ್ನೆಲ್ಲರೂ ಇವತ್ತೇನು ಸೇರಿದ್ದೀವಿ ಅದರ ಉದ್ದೇಶ ಎಲ್ರಿಗೂ ಅರ್ಥ ಆಗಿದೆ ಅನ್ಕೊಂತೀನಿ. ಆಮೇಲೆ ಈ ಫಾರ್ಮೆಟ್ಸ್ ಏನಿದೆ, ಆ ಪಂಚಾಯತಿ ನೇತೃತ್ವ ಯಾರು ವಹಿಸ್ತೀರಾ, ದಯವಿಟ್ಟು ಇದನ್ನ ಇನ್ನೊಂದು 8 ದಿನಗಳ ಒಳಗಡೆ ಈ ಫಾರ್ಮೆಟ್ನ ಸಬ್ಮಿಟ್ ಮಾಡಬೇಕು ಅಂತ ಹೇಳ್ತಾ ಈಗ ಇಲ್ಲಿ ಬಂದಿರುವಂತ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇವಾಗ ಏನು ಊಟದ ಸಮಯ ಕೂಡ ಹೌದು, ಎಲ್ಲರೂ ಒಂದಷ್ಟು ಜಾಸ್ತಿ ಮಾತಾಡ್ತಿದ್ರೆ ಬೈತಿರ್ತಾರೆ. ದಯವಿಟ್ಟು ಎಲ್ಲರೂ ಊಟ ಮಾಡಿಕೊಂಡು ಮುಂದೆ ನಮ್ಮ ಹಳ್ಳಿ ಕಡೆ ನಮ್ಮ ಯೋಚನೆಗಳನ್ನ ಇವತ್ತೇನು ಡಿಸ್ಕಷನ್ ಮಾಡಿದ್ವಿ, ಬೂತ್ ಕಮಿಟಿಗಳನ್ನ ರಚಿಸ್ತಾ ಮುಂದೆ ನಾವೇನು ಮಾಡಬೇಕು ಬರುವಂತ ಚುನಾವಣೆಯಲ್ಲಿ ಅಂತ ಯೋಚನೆ ಮಾಡ್ತಾ ಇಲ್ಲಿಂದ ಓಡೋಣ ಅಂತ ಹೇಳಿ ಈ ನಮ್ಮ ಸಭೆ. ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ನೀವೇನಿದ್ದೀರಾ ಎಲ್ಲರಿಗೂ ವಂದಿಸುತ್ತಾ ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮನ ಇಲ್ಲಿ ಮಾಡೋದಕ್ಕೆ ಬಹಳಷ್ಟು ಸಮಯನ ಕಳೆದು ಇಲ್ಲಿ ಒಂದೆರಡು ದಿವಸದಿಂದ ಕೆಲಸ ಮಾಡ್ತಿರೋಂತ ನಮ್ಮ ಚಿಕ್ಕನಹಳ್ಳಿ ಶಿವರಾಜ್ ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ವಿಶೇಷವಾದ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮ ನಾವು ಮುಕ್ತಾಯ ಮಾಡ್ತೀವಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕೊತ್ತೂರು.